ನಾಳೆನೇ ಮದುವೆ ಅಲ್ವಾ? ತುಂಬ ಚೆನ್ನಾಗಿ ಕಾಣ್ತಾ ಇದೀಯ. ನಿಜವಾಗ್ಲು? ನಿಜವಾಗ್ಲು. ಹೀಗೆ ಅಲ್ವಾ ನೀನನ್ನ ನೋಡ್ಬೇಕು ಅನ್ಕೊಂಡಿದ್ದು? ಕೆನ್ನೆ ತುಂಬ ಅರಶಿನ, ಮತ್ತೆ ಮುಡಿ ತುಂಬ ಹೂವು, ಮೈ ತುಂಬ ಸೀರೆ. ಅಷ್ಟೇನಾ? ಹಣೆ ತುಂಬ ಕುಂಕುಮ, ಕೈ ತುಂಬ ಬಳೆ. ಮುಗೀತಾ? ನಿನ್ನ ಕೊರಳಲ್ಲಿ ತಾಳೆ ಒಂದು ನೋಡಿದ್ರ ಮುಗೀತು. ಆದ್ರೆ ಆ ತಾಳಿ ಕಟ್ಟೋ ಜಾಗದಲ್ಲಿ ನೀನಿರಲ್ಲ ಅಲ್ವಾ? ಅಯ್ಯೋ ಹುಚ್ಚಮ್ಮ, ನಾಳೆ ನಿನ್ನ ಮದುವೆ ಇಟ್ಕೊಂಡು ಯಾರಾದ್ರೂ ಅಳ್ತಾರ? ಮನ್ಸಲ್ಲಿ ಒಬ್ಬರನ್ನ ಇಟ್ಕೊಂಡು ಇನ್ನೊಬ್ಬರ ಜೊತೆ ಬದುಕು ಅಂದ್ರೆ ಹೇಗಾಗುತ್ತೆ? ನನ್ನ ಕ್ಷಮಿಸು. ಯಾಕೆ ಹೀಗೆಲ್ಲ ಮಾತಾಡ್ತಿದೀಯಾ? ಮತ್ತಿನ್ನೇನು ಮಾಡೋದು, ಚಿಕ್ಕ ವಯಸ್ಸಿನಿಂದ ಇಬ್ಬರು ಜೊತೆಯಾಗೇ ಬೆಳೆದಿದ್ವಿ. ಇಷ್ಟಪಟ್ಟು ಜೀವನ ಪೂರ್ತಿ ಜೊತೆಯಾಗಿರ್ಬೇಕು ಅಂದ್ಕೊಂಡಿದ್ವಿ. ಆದರೆ ನಾನೇ ಕನಸಿನಿಂದ ಬಿದ್ದು ಲೈಫ್ನ ಸೆಟ್ಲ್ ಮಾಡ್ಕೊಳ್ಳಿಲ್ಲ. ನಿನ್ನ ಮಾತನ್ನ ನಾ ಕೇಳೋದಿಲ್ಲ. ಈಗ ನೋಡು, ಆ ಕಡೆ ಕನಸು ಇಲ್ಲ, ಈ ಕಡೆಗೆ ನಿನ್ನ ಕಾಪಾಡೋಕ್ಕೂ ಆಗ್ತಾಯಿಲ್ಲ. ಪ್ಲೀಸ್ ಇನ್ನೊಂದೇ ಸಲ ಅಪ್ಪನ ಹತ್ರ ಬಂದು ಮಾತಾಡು. ನನ್ನ ಹತ್ರ ನಿಮ್ಮಪ್ಪ ಕೈ ಮುಗಿದು ಬೇಡ್ಕೊಂಡ್ರು ಕಣೆ, ನನ್ನ ಮಗಳನ್ನ ಬಿಟ್ಬಿಡು ಅಂತ. ಅವ್ರ ಪ್ರೀತಿ ಮುಂದೆ ನನ್ನ ಪ್ರೀತಿ ಅಂತ ಹೊಡೆದಲ್ಲ. ನಾನು ಮಾತಾಡ್ಲಾ? ತಾಡ, ನಾಳೆ ನಿನ್ನ ಕಟ್ಸ್ಕೊಳ್ಳೋ ತಾಳೆಯಲ್ಲಿ ನಿಮ್ಮ ತಂದೆದ ಕನಸಿದೆ. ಮತ್ತೆ ನೀನು ನನ್ನ ಮರ್ತು ಬಿಡ್ತೀಯಾ? ಗೊತ್ತಿಲ್ಲ, ಆದರೆ ಬದುಕ್ತೀನಿ. ಕೊನೆಯ ಪಕ್ಷ ಅವಂಗೋಸ್ಕರ ಆದರೂ ಬದುಕ್ತೀನಿ. ಅಮ್ಮನ ಚೆನ್ನಾಗಿ ನೋಡ್ಕೋ. ಜಾಸ್ತಿ ಸಿಗರೇಟ್ ಸೇದಬೇಡ. ಗಾಡಿ ಹುಷಾರಾಗಿ ಓಡಿಸು. ಆಯಿತು. ಹೊತ್ತಿಗೆ ಸರಿಯಾಗಿ ಊಟ ಮಾಡು. ಆರೋಗ್ಯದ ಕಡೆ ಗಮನ ಇರಲಿ. ಸರಿ, ನಿಮ್ಗೆ ಟೈಮ್ ಆಯ್ತು ಅನಿಸುತ್ತೆ. ಇದೇ ನಮ್ಮ ಕೊನೆ ಭೇಟಿ ಅನಿಸುತ್ತೆ. ಏನಾರ ಹೇಳೋದಿದ್ರ ಹೇಳ. ಜೋಪಾನ. ಸರಿ, ನಾನು ಹೋಗ್ತೀನಿ.